ಚೆನ್ನಾಗಿದೆಯಮ್ಮ? ನೀವ್ ಚೆನ್ನಾಗಿದ್ದೀರಾ ಮೇಷ್ಟ್ರೆ? ನನ್ ಚಂದ್ರಕತೆ ಹೇಗಿರ್ಲಿ, ನೀನ್ ಯಾಕಮ್ಮ ಇಷ್ಟೊತ್ತಲ್ಲಿ ಒಬ್ಳೆ ಬಂದಿದ್ಯಾ? ಎಲ್ಲಮ್ಮ ನಿನ್ ಯಜಮಾನ? ಅತ್ತೆ ಹೇಳಿದ್ರು ಅಂತ ಅವ್ರು ಕರ್ಕೊಂಡು ಹೋಗಕ್ ಬೆಳಗ್ಗೆನೆ ಮನೆಗ್ ಬಂದಿದ್ರು. ಹಬ್ಬದ ದಿವಸ ಕಳ್ಸೋದಿಲ್ಲ ಅಂತ ಅಪ್ಪಯ್ಯ ಹೇಳಿದ್ರು. ಅವ್ರಷ್ಟಕ್ಕೆ ಕೋಪ ಮಾಡ್ಕೊಂಡು ಮೊದಲನೇ ಗಾಡಿಗೆ ಬಂದ್ಬಿಟ್ರು ಮೇಷ್ಟ್ರೆ. ಅಷ್ಟು ಮಾತ್ರಕ್ಕೆ ಗಾಬರಿ ಪಟ್ಕೊಂಡು ಈ ದೂದ್ ಕುಂಪಿಗೆ ನೀನು ಒಬ್ಳೆ ಯಾಕಮ್ಮ ಬರಕ್ ಹೋದೆ? ಅದರಲ್ಲೂ ಕೈಯಲ್ಲಿ ಎಳೆ ಮಗು ಬೇರೆ. ಏನು ಮೇಷ್ಟ್ರೆ, ಅವರು ಕೋಪ ಮಾಡ್ಕೊಂಡು ಬಂದಿದ್ದೇನೆ ನೋಡಿ, ನನಗ್ ತಡ್ಕೊಳಕ್ಕಾಗ್ಲಿಲ್ಲ. ಯಾರಾದ್ರೂ ಜೊತೆ ಸಿಗ್ಬಹುದು ಅಂತ ಬಂದೆ. ಈಗೇನ್ ಮಾಡೋದು? ನಾನು ಊರ್ಗ್ ಹೋಗ್ಲೇಬೇಕು. ಹೋಗ್ಲೇಬೇಕು. 4 ಮೈಲಿ, ಅದು ಕಾಲ್ದಾರಿಲಿ ನಡೆದು ಹೋಗ್ಬೇಕು. ಹೇಗಮ್ಮ ಹೋಗ್ತೀಯಾ? ಸರಿ, ಈ ರಾತ್ರಿ ಸ್ಟೇಷನ್ ಅಲ್ಲಿ ಮಲ್ಕೊಂಡು ಬೆಳಿಗ್ಗೆ ಎದ್ದು ಹೋಗುವಂತೆ ಬಾಮ್ಮ. ಅಯ್ಯೋ ಇಲ್ಲ ಮೇಷ್ಟ್ರೆ, ನಾನೀಗ ಹೋಗ್ಲೇಬೇಕು. ಯಾಕಮ್ಮ? ಈ ಅಣ್ಣ ಇರೋ ಜಾಗದಲ್ಲಿ ಮಲ್ಕೊಳ್ಳೋದಕ್ಕೆ ಈ ತಂಗಿ ಭಯನ? ಅದು ಹಾಗಲ್ಲ ಮೇಷ್ಟ್ರೆ. ಹಾಗೂ ಇಲ್ಲ ಹೀಗೂ ಇಲ್ಲ. ನೋಡು, ನೀನು ಒಳಗಡೆ ಹೋಗಿ ಬಾಗಿಲು ಹಾಕೊಂಡು ಆರಾಮ್ ಮಲ್ಕೊ. ಈ ಅಣ್ಣ ಹೊರಗಡೆ ಕಾವಲು ಕಾಯ್ತಾ ಇರ್ತಾನೆ. ಬಾಮ್ಮ ಬಾಮ್ಮ ಅಂದ್ರೆ ಬರ್ಬೇಕು. ಯಾಕ್ಲೆ ಕಿತ್ಲೆ ಕತ್ತೆ ಕಿರ್ಬಂತರ ಕಿರ್ತಾ ಇದೀಯಾ? ಏನಾಯ್ತು ಅಂತ ಕೇಳ್ತೀಯಾ? ಹೇಳ್ತೀನಿ ಕೇಳು. ಬಂಗಾರದಂತ ನಿನ್ ಮೈ ಬಣ್ಣ ನೋಡಿ ನನ್ನ ಎದೆ ಬೆಂಗಿ ಸುತ್ತಾ ಇದೆ. ಮೇಷ್ಟ್ರಿ ಅಲ್ಲ, ನೀವು ಮನುಷ್ಯರೇ ಅಲ್ಲ, ಪಿಶಾಚಿ. ನಾನು ಪಿಶಾಚಿನೇ. ನಾನು ಪಿಶಾಚಿ ಆಗೋದಕ್ಕೆ ಕಾರಣ ಯಾರು? ನಿನ್ನಂತ ಹೆಣ್ಣು ಹೆಂಡತಿ ಬರೋದು ತನ್ನ ಆಸೆಗಳನ್ನು ತೀರಿಸಿಕೊಳ್ಳೋದಕ್ಕೆ, ತನ್ನ ದೇಹದ ಚಟಗಳನ್ನ ಪೂರೈಸಿಕೊಳ್ಳೋದಕ್ಕೆ. ನಾನೆಷ್ಟು ಅಮಾಯಕನಾಗಿದ್ದೆ ಗೊತ್ತಾ? ನಾನು ಆಟ ಆಡ್ತಾ ಇದ್ದೀನಿ. ನನ್ನನ್ನ ಯಾಕೆ ಅಡ್ಡಿ ಮಾಡ್ತೀಯ? ಲಚ್ಚಿ ಆಟ ಇರ್ಲಿ, ಈ ಆಟ ಸ್ವಲ್ಪ ನೋಡ್ಬಾ. ನೀನು ಯಾವ್ಯಾವ್ದು ಆಟನೆಲ್ಲ ಹೇಳ್ತೀಯ, ನಾನ್ ಬರೋದಿಲ್ಲಪ್ಪ. ಸ್ವಲ್ಪ ಬೆಂತಿಕ್ ಬಲ್ಲಿಂಗು ಮಾಮ. ನನ್ಗೆ ಅಮ್ಮನ ಕೈಲಿ ತಿಕ್ಕಿಸ್ಕೊಳ್ಳೋದಷ್ಟೇ ಗೊತ್ತು, ಚಿಕ್ಕಕ್ ಬರಲ್ಲ. ನೀನೀಗ ಬರ್ದೆ ಹೋದ್ರೆ ನಾನೇ ಅಲ್ಲಿಗೆ ಬಂದ್ಬಿಡ್ತೀನಿ, ನೋಡ್ಕೋ. ನೋಡ್ಕೋ. ಏನು? ನಿನ್ನ ನೋಡೋಕೆ ನನಗೂ ತುಂಬಾ ಆಸೆ. ಬಾ. ನಾನೀಗ ಬಂದಿದ್ದೀನಿ ನೋಡು ಮಾಮ. ಏನೇ ಇದು? ಎಳೆ ಮಕ್ಕಳಂಗೆ ನಮ್ಮವನಂಗೆ ಸೀರೆ ಉಟ್ಕೊಂಡು ಮೈ ತುಂಬಾ ಸೆರಗು ಹೊತ್ಕೊಂಡು ಬಾ, ಹೋಗು. ಸ್ನಾನ ಮಾಡಿದ್ಮೇಲೆ ಹಂಗೆ ಮಾಡ್ತೀನಿ. ಬೆಳಗ್ಗೆಯಿಂದ ಕಬ್ಬಿನ ಗದ್ದೆಲ್ ಕೆಲಸ ಮಾಡಿ ಮಾಡಿ ಒಂದೇ ಕಡ್ತ. ಈಗ ಬೆನ್ನುಜ್ಜು ಬಾ ಮಾಮ. ನೀನೇನು ಹೇಳಿದ್ರು ನಾನ್ ಮಾತ್ರ ತಿಕ್ಕೋಕಿಲ್ಲಪ್ಪ. ಕಡ್ತ ಆದ್ರೆ ಗಾಡಿಗೆ ನಿಂತು ಚೆನ್ನಾಗಿ ಉಜ್ಕೋ. ಹೋಗಲೇ ಹೋಗು. ನೀನ್ ಕಟ್ಕೊಂಡಿದ್ ನನ್ ಕರ್ಮ. ಹೋಗಲೇ. ತಿಕ್ಬೇಕಂತ ಉಜ್ಬೇಕಂತ. ಏನ್ ಲೆಚ್ಚೆ? ಸ್ವಲ್ಪ ಕಾಲ್ ತುಳಿ ಬನ್ನಿ ಮಾಮ. ಅಯ್ಯಯ್ಯೋ ಬೇಡಮ್ಮ, ತುಳಿದ್ರೆ ತುಂಬಾ ನೋವಾಗುತ್ತೆ ಕಣೆ. ಏನಿಲ್ಲ, ಬೆಳಗ್ಗೆ ಗದ್ದೆಲ್ ನಡೆದು ಆಗಿರೋ ನಾವೆಲ್ಲ ಕಡಿಮೆ ಆಗುತ್ತೆ. ತುಳಿ ಬಾ ಮಾಮ. ನೀ ಹೇಳ್ದಂಗೆನೆ ತುಳಿಯೋದ್ ಮಾಡ್ತಾ ಕೂತ್ರೆ ಅಲ್ಲಿ ಅಪ್ಪಂಗೆ ಹಸಿವಾಗಲ್ವಾ? ನಾನು ಹೋಗಿ ಅಪ್ಪನ್ ಕಳಿಸ್ತೀನಿ, ನೀ ಸುಮ್ನೆ ಮಲ್ಕೋ. ಅಪ್ಪನ್
ಅಪ್ಪಯ್ಯ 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 ಮನೆಗೆ ಊಟಕ್ಕೆ ಹೋಗೋಣ ಬಾರೋ ಮಾರಯ್ಯ ಒತ್ತಾಕತಿ. ಬಾ ನೀ ಮನೆಗೆ ಹೋಗಿ ಉಂಡು ಮನೆ ಕೊಡು, ನಾನು ಆಮೇಲೆ ಬಂದು ಊಟ ಮಾಡ್ತೀನಿ. ನೀನು ಹೋಗಪ್ಪ. ನಾನ್ ಮನೆಗೆ ಹೋಗೋದಿಲ್ಲ ಮಾರಯ್ಯ, ಅಕ್ಕಿ ಮನೇಲಿ ಬಾಳ ಕೀಟ್ಲಕ್ ಮಾಡ್ತಾಳೆ. ನೀನೇ ಹೋಗಿಪ್ಪ, ನಾನಿಲ್ಲ ಸ್ಟೇಷನ್ ಅಲ್ಲಿ ಮಾಲ್ಕೋತೀನಿ. ನೋಡು ಆಚೆ ಥಂಡಿ ಬಾಳ ಆಯ್ತಪ್ಪ. ನೋಡು ಒಂದು ಕೆಲಸ ಮಾಡು, ತಗೋ ಈ ಕಂಬಳಿ ಹೊತ್ಕೊಂಡು ಮನೆಗೆ ಹೋಗಿ ಬೆಚ್ಚು ಮಲ್ಕೊಳ್ಳಪ್ಪ. ಹೋಗು. ನನ್ಗ್ ಬ್ಯಾಡಪ್ಪಯ್ಯ, ನಿನಗೂ ತಂಡಾಗುತ್ತೆ ಹೊಚ್ಕೋ ಅಪ್ಪಯ್ಯ. ಏಯ್ ನನ್ನ ಮಾತು ಕೇಳು, ಹೋಗಂದ್ರೆ ಹೋಗ್ಬೇಕು. ಅಯ್ಯೋ ವೀರಭದ್ರ, ಹೆಂಡ್ತಿದ್ದು ಸ್ಟೇಷನ್ದಾಗೆ ಮಲಗ್ತೀನಿ ಅಂತಾನಲ್ಲ ಇವ. ಆರಾಮಾಗಿ ಮಕ್ಕಳದು ಇಲ್ಲೇನೆ. ಅಯ್ಯಯ್ಯೋ ಅಪ್ಪಪ್ಪೋ ಏಂಡೂಳೋ ಹಂಗೈತಿ. ಲಿಂಗು, ಇದೇನ್ ಮಾಡ್ತಾ ಇದೀಯೋ? ಆಸಕತ್ತೀನ್ರಿ ಸಾಹೇಬ್ರ ಮಕ್ಕಳಕ್ಕ. ನಿನ್ನಂತ ಮಗನ್ನ ಪಡೆಯೋದಿಕ್ಕೆ ನಿಮ್ ತಂದೆ ಅದೆಷ್ಟು ಪುಣ್ಯ ಮಾಡಿದಾರು. ಅಲ್ಲ, ಮದುವೆಯಾಗಿ ನೀನು ಅಪ್ಪ ಆಗೋ ಕಾಲ ಬಂದಿದ್ರು ಇನ್ನು ಹಾಸ್ಕೊಡೋ ಕೆಲಸ ಬಿಟ್ಟಿಲ್ವಲ್ಲ. ಇದು ಅಪ್ಪಂಗಲ್ರಿ ಸಾಹೇಬ್ರ, ಇದು ಏನಂತಂದ್ರ ನನ್ಗರಿ. ನಾನು ದಿನಾನು ಇಲ್ಲೇ ಮಲ್ಕೊಳ್ಳೋದ್ರಿ. ಓಹೋ, ಅರ್ಥ ಆಯ್ತು ಬಿಡು. ನಿನ್ನ ಹೆಂಡತಿ ತವ್ರ ಮನೇಲಿದ್ದಾಳೆ ಅನ್ನು? ಯಾವ ಮನೆಗೂ ಹೋಗಿಲ್ಲ ಸಾಹೇಬ್ರ, ಗುಂಡ್ಕಲ್ ಬಿದ್ದಂಗೆ ಮನೆಯಲ್ಲೇ ಬಿದ್ದವಳೆ. ಓಹೋ, ತಿಂಗಳ ರಜಾ ಅನ್ನು? ಅವಳಿಗೆ ರಜಾ ಸಾಹೇಬ್ರ. ಮತ್ ಮನೇಲಿ ಹೆಂಡತಿನ ಒಬ್ಬಳನ್ನೇ ಬಿಟ್ಟು ನೀನ್ಯಾಕೆ ಒಬ್ನೇ ಬಂದಿಲ್ಲಿ ಮಲ್ಕೋತಾ ಇದೀಯಾ? ಅಯ್ಯೋ ಹೋಗ್ಲಿ ಪಾಪ ಅಂತ ನಾನು ಒಂದ್ಸಲ ಮನೇಲೆ ಮಲ್ಗಿದ್ರಿ ಸಾಹೇಬ್ರ. ಆದ್ರ ಅಕ್ಕಿ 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 ಅದಳಲ್ರಿ ನನ್ನ ಹೆಂಡ್ತಿ, ನನ್ಗ ಭಯಂಕರ ಕಾಟ ಕೊಡ್ತಾಳ್ರಿ ಸಾಹೇಬ್ರ. ಅದಕ್ಕ ನನ್ಗೆ ನಿದ್ದೆನೆ ಮಾಡಕ್ ಬಿಡಂಗಿಲ್ಲ. ಅದಕ್ಕ ನಾ ಇಲ್ಲೇ ಬಂದ್ ಮಲ್ಕೊಳ್ಳೋದು. ಅಲ್ಲ ಲಿಂಗು, ಮದ್ವೆ ಆದಾಗಿನಿಂದ ಇಲ್ಲೇನ ನೀನ್ ಬಂದ್ ಮಲ್ಗೋದು? ಹೌದ್ರಿ, ನಾ ಮದ್ವೆ ಆದ್ಮೇಲಿಂದ ನಾ ಇಲ್ಲೇ ಮಲ್ಗೋದು. ಇದೇ ಇದೇ ನನ್ ಜಾಗ. ಓಹೋ, ಇದೇ ನಿನ್ ಜಾಗನಾ? ಹೌದು, ಇದೇ ನನ್ ಜಾಗ. ಅಲ್ಲೋ ಹುಚ್ಚಪ್ಪ, ಅಲ್ಲಯ್ಯ, ಮದ್ವೆ ಮಾಡ್ಕೊಂಡು ಹೆಂಡತಿನ ಮನೇಲಿ ಬಿಟ್ಟು ಯಾರಾದ್ರೂ ಬಂದು ಹೀಗೆ ಒಂಟೆ ಮಲ್ಕೋತಾರೇನಯ್ಯ? ನನ್ನ ಹೆಂಡತಿ ಎಲ್ರಂಗಲ್ಲ ಸಾಹೇಬ್ರ, ಗಾನ ಕೆಟ್ಟೋಳು. ಅಕ್ಕಿ ನಾನ್ ಕಂಡ್ರೆ ಸಾಕು ಅಲ್ ತಿಕ್ಕು ಇಲ್ ತುಳಿ ಅಂತ ಒಂದೇ ಸೌನೆ ನನ್ ಪ್ರಾಣ ಇಂತಾಳೆ. ಅಂದ್ರೆ ನಿನಗೆ ಗಂಡ ಹೆಂಡತಿ ಹೇಗಿರ್ಬೇಕು ಅಂತ ಗೊತ್ತಿಲ್ಲ? ಹೆಂಗಿರ್ಬೇಕು ಸಾಹೇಬ್ರ? ಲಿಂಗು, ನಿನಗೆ ಬಾದಾಮಿ, ಐಹೊಳೆ, ಪಟ್ಟದಕಲ್ಲು ಇವುಗಳನ್ನೆಲ್ಲ ನೋಡಿದ್ಯಾ? ಬೇಕಾದಷ್ಟು ಸಲ ನೋಡಿನಿ. ಹಾಗಾದ್ರೆ ಅಲ್ಲಿ ಕೆತ್ತಿರೋ ಗಂಡು ಹೆಣ್ಣಿನ ಭಂಗಿಗಳನ್ನ ಒಂದು ಸಾರಿ ಜ್ಞಾಪಕ ಪಡ್ಕೋ. ಆಗ ನಿನಗೆ ಗೊತ್ತಾಗುತ್ತೆ ಗಂಡ ಹೆಂಡತಿ ಅಂದ್ರೆ ಏನು ಅಂತ, ಹೇಗಿರ್ಬೇಕು ಅಂತ. ಜ್ಞಾಪಕ ಮಾಡ್ಕೋ. ಜ್ಞಾಪಕ ಬಂತ? ಅರ್ಥ ಆಯ್ತು ಅರ್ಥ ಆಯ್ತು ಅರ್ಥ ಆಯ್ತು. ನಾನಿನ್ಮೇಲೆ ನನ್ನ ಹೆಂಡತಿ ಜೊತೆನೆ ಮಲ್ಕೊಳ್ಳೋದು. ಇಂಥ ಸುಖ ನಿನ್ ಕಂಡೆ ಇಲ್ಲಲ್ವಾ? ಇದ್ರಲ್ಲಿ ಇಷ್ಟೊಂದು ಸುಖ ಇರುತ್ತೆ ಅಂತ ನಂಗೆ ಗೊತ್ತೇ ಇರ್ಲಿಲ್ಲ. ನೀನ್ ಕೊಟ್ಟಂತ ಸುಖ ಇಲ್ಲಿ ತನಕ ಯಾರು ಕೊಟ್ಟೇ ಇಲ್ಲ ಲಜ್ಜಿ.
ಈಗ ನನಗೆ ಸುಖ ಕೊಡ್ತೀಯೋ ಇಲ್ಲ ಈ ಹಿಂದೆ ನನ್ನ ಕೈಲಿ ಚಿತ್ರ ಹಿಂಸೆ ಪಟ್ಟು ಕೆತ್ತಿ ಸತ್ತೋಡ ಹಾಗೆ ನೀನು ಸಾಯ್ತೀಯೋ? ನಡತೆಗೆಟ್ಟು ನಿನ್ ಹೆಂಡತಿ ಮಾಡಿದ ತಪ್ಪಗೋಸ್ಕರ ಇಡೀ ಹೆಣ್ಣಿನ ಕುಲದ ಮೇಲೆ ಅಪವಾದ ಹೊರಿಸೋದು ಯಾವ ನ್ಯಾಯ, ಯಾವ ಧರ್ಮ? ನನಗೆ ಬೇಕಾಗಿದ್ದು ನಿನ್ ಶರೀರ, ನಿನ್ ಸೌಂದರ್ಯ, ವೇದಾಂತ ಅಲ್ಲ ಕಣೆ. ನನ್ ಪ್ರಾಣ ಹೋದ್ರೂ ಪರವಾಗಿಲ್ಲ, ಶೀಲನ್ ಕಳ್ಕೊಳಕ್ಕೆ ನಾ ಸಿದ್ಧವಾಗಿಲ್ಲ. ನಿನ್ ಶೀಲ ತೆಗೆದ್ಮೇಲೆ ನಿನ್ ಪ್ರಾಣ ತಗೋತೀನಿ. ಹೆಣ್ಣಿನ ಸುಖ ಪಡೆಯೋದಕ್ಕೋಸ್ಕರ ಗಂಡಿಗೆ ಎಷ್ಟು ಆತ್ರ ಇರುತ್ತೆ ಅನ್ನೋದನ್ನ ತಿಳ್ಕೋಬೇಕು ಅನ್ನೋದಾದ್ರೆ ನಿಮ್ಮ ನೋಡಿದ್ರೆ ಚೆನ್ನಾಗಿ ಅರ್ಥ ಆಗುತ್ತೆ. ನಿಮ್ಮಂತ ರಸಿಕರ ಜೊತೆ ಸುಖ ಪಡೋದಕ್ಕೆ ಯಾವ ಹೆಣ್ಣು ತಾನೇ ಮೋಸ ಮಾಡ್ತೀನಿ. ಒಂಟಿಯಾಗಿರೋ ಅಮಾಯಕ ಹೆಣ್ಣಿನ ಬರೀ ತಗೊಳ್ಳೋ ನಿನಗೆ ಭಾಗ ತೆಗೆಯೋದಾಗೆ ಶಿವರಾಯ, ಶಿವರಾಯ, ಅಯ್ಯೋ ಅಯ್ಯೋ ಕಂದ, ಅಲ್ಲ ನಿನ್ನ ಕೊಲ್ತಾನೆ ಅಂತ ಗೊತ್ತಿದ್ದಿದ್ರೆ ನನ್ನ ಪ್ರಾಣ ಕೊಟ್ಟಾದ್ರೂ ನೀನು ಉಳಿದ್ಕೋತಿದ್ದಲ್ಲ, ನನ್ನ ಪ್ರಾಣ ಕೊಟ್ಟಾದ್ರೂ ಉಳಿದ್ಕೋತಿದ್ದಲ್ಲ. ಈಗ ನಿಮ್ಮಪ್ಪ ಬಂದು ನನ್ ಮಗು ಎಲ್ಲಿ ಅಂತ ಕೇಳಿದ್ರೆ ಏನು ಉತ್ತರ ಕೊಡ್ಲೋ ಕಂದ, ನಾನೇನು ಉತ್ತರ ಕೊಡ್ಲಿ? ಚಂಡಾಲ, ಏನು ಅರಿಯದು ನನ್ನ ಕಂದನ್ನ ನಿನಗೇನು ಅನ್ಯಾಯ ಮಾಡಿತ್ತು ಅಂತ ಅನ್ಕೊಂಡೆ, ಅದ್ರ ಬದಲು ನನ್ನ ಪ್ರಾಣ ತೆಗಿಬೋದಾಗಿತ್ತಲ್ಲೋ. ಯಾಕೆ ಬಂದೆ? ನನ್ನ ಮಗನ ಕೊಲೆ ಆಗೋಯ್ತೆ, ನನ್ನ ಜೀವನ ಕೊಲೆ ಮಾಡಿಬಿಟ್ಟ. ನನ್ನ ಮಗ ಸತ್ತೋಗ್ಬಿಟ್ಟ. ನನ್ನ ಜೀವನ ಕೊಲೆ ಮಾಡಿಬಿಟ್ರೆ ಇಲ್ಲ, ನನ್ನ ಮಗನನ್ನ ನಾನೇ ಕೊಂದೆ. ನನ್ನ ಮಗನ ನಾನೇ ಕೊಂದೆ. ನನ್ನ ಪಾಪಿ, ನನ್ನ ಮಗನ ನಾನೇ ಕೊಂದೆ. ನೀ ಯಾಕಪ್ಪ ಬಂದೆ ಇಲ್ಲಿ? ಬಿಡು ದಾರಿ, ಬಿಡಪ್ಪ ದಾರಿ. ನೀನ್ ದಾರಿ ಬಿಟ್ಟಿರೋದಲ್ಲಿ ನನ್ನ ದಾರಿ ಬಿಡೋದ್ಯಾ? ನಾನ್ ದಾರಿ ಬಿಡಕ್ಕಲ್ವ ಬಂದಿರೋದು, ಇವತ್ ನಿನ್ಗೊಂದ್ ಗತಿ ಕಾಡ್ಸಕ್ ಬಂದಿದ್ದೀನಿ. ಏನಂದೆ? ನನ್ನೇ ಕೊನೆಗೆ ಅನಿಸ್ತೀಯ? ಹಾಗಾದ್ರೆ ನಿನ್ನುಳಿಸಲ್ಲ.
ಅಪ್ಪ ವೀರಭದ್ರ, ಇಷ್ಟು ದಿವಸ ನಾನು ಕಟ್ಟಿದ್ದು ಕುರುಡನಾಗಿದ್ದೆ ತಂದೆ. ನನ್ನ ತಪ್ಪನ್ನ ಕ್ಷಮಿಸ್ಬಿಡಪ್ಪ, ನನ್ನ ತಪ್ಪನ್ನ ಕ್ಷಮಿಸ್ಬಿಡು. ಪರಶಿವ ದುಷ್ಟ ಸಂಹಾರಕ್ಕಾಗಿ ನಿನ್ನ ಸೃಷ್ಟಿ ಮಾಡ್ದ ಅಂತ ತಿಳ್ಕೊಂಡಿದ್ದೆ. ನಾನು ಈ ಕೊಲೆಗಳನ್ನ ನೋಡ್ಲಾರೆ. ಈಗ ನೀನ್ ಮಾಡ್ಬೇಕಾಗಿರೋದು ಈ ದುಷ್ಟ ಸಂಹಾರ. ಬೇಡ ಬೇಡಪ್ಪ, ಬೇಡ ಬೇಡ ಬೇಡಪ್ಪ, ಬೇಡಪ್ಪ, ಬೇಡ ಬೇಡಪ್ಪ, ಬೇಡ. ಬೇಡಪ್ಪ,